ಹಸಿರು ನಕ್ಷತ್ರದ ಕೆ ಎಸ್ ಪುಟ್ಟಣ್ಣಯ್ಯವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದು ಒಂದು 23ನೇ ತಾರೀಕು ಇದ್ದಿದ್ದು ಅದು ಕೋಲಾರ ಜಿಲ್ಲೆಯಲ್ಲಿ ಆಚರಣೆ ಮಾಡಿದ್ದಾಗಿ ತಾಲೂಕಲ್ಲಿ ಆಚರಣೆ ಮಾಡಬೇಕಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ರೈತ ದಿನಾಚರಣೆ ನಾವು ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಒಂದು ಪ್ರಧಾನಮಂತ್ರಿ ಚರಣ್ ಸಿಂಗ್ ಅವರು ಒಂದು ನೇತೃತ್ವ ಪ್ರಧಾನಮಂತ್ರಿ ಆಗಿದ್ವು ಅಲ್ಪ ಕಾಲದಲ್ಲಿ, ಆ ಒಂದು ಅವಧಿಯಲ್ಲಿ ಒಂದು ಚರಣ್ ಸಿಂಗ್ ಅವರು ಎಲ್ಲಾ ಒಂದು ರೈತ ಮುಖಂಡರನ್ನ ಎಲ್ಲ ಕರೆದು ಕೇಳ್ತಾರೆ, ಈ ರೈತರು ಇಷ್ಟೊಂದು ಕಷ್ಟ ಪಡ್ತಾರೆ ನಮ್ಮ ದೇಶಕ್ಕಾಗಿ, ನಾವು ರೈತರಿಗಾಗಿ ಏನಾದ್ರೂ ಮಾಡ್ಬೇಕಲ್ವಾ, ಏನ್ ಮಾಡೋಣ ರೈತರಿಗಾಗಿ, ಯಾವ್ದಾದ್ರು ಒಂದು ದಿನಾನ ಏನ್ ಮಾಡೋಣ ಅಂತ ಕೇಳ್ತಾರೆ. ಆಗ ರೈತರಿಗಾಗಿ ಅಲ್ಲಿರೋಂಥವ್ರೆಲ್ಲ ರೈತರಿಗಾಗಿ ಏನ್ ಮಾಡೋದಕ್ ಸಾಧ್ಯ, ಏನು ಮಾಡೋದಕ್ ಆಗಲ್ಲ ಅಂತ ಅವ್ರು ಹೇಳಿದಾಗ ಒಬ್ಬ ವ್ಯಕ್ತಿ ಹೇಳ್ತಾನೆ, ರೈತರಿಗಾಗಿ ನೀವೇ ಒಂದು ಪ್ರಗತಿಪರ ರೈತವಾಗಿ ಪ್ರಧಾನಮಂತ್ರಿಯಾಗಿ ರೈತ ಪರವಾದ ಪ್ರಧಾನಮಂತ್ರಿ ಆಗಿದ್ದೀರಾ, ನಿಮ್ಮ ಹುಟ್ಟುಹಬ್ಬವನ್ನೇ ಒಂದು ರೈತ ದಿನಾಚರಣೆಯಾಗಿ ಆಚರಣೆ ಮಾಡೋಣ ಅಂತ ಹೇಳಿ ಪ್ರೊಫೆಸರ್ ನಂಜುಂಡಸ್ವಾಮಿ ಮತ್ತು ಅವತ್ತಿನ ಸುಂದರೇಶ್ ರುದ್ರಪ್ಪ ಅಂತ ಮುಖಂಡರ ನೇತೃತ್ವದಲ್ಲಿ ಅವತ್ತು ಹೊರಹೊಮ್ಮುತ್ತೆ ರೈತ ದಿನಾಚರಣೆ. ಸೊ ಅವತ್ತಿಂದನೇ ಇವತ್ತಿನವರೆಗೂ ನಾವು ರೈತ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕೆ ಎಸ್ ಪುಟ್ಟಣ್ಣಯ್ಯವರು ನೀವು ಎಲ್ಲರಿಗೂ ಪರಿಚಿತರು ಅಪರಿಚಿತರು ಅಂತ ಏನಿಲ್ಲ, ಎಲ್ಲರಿಗೂ ಒಂದೇ ರೀತಿ ಅವರು ಇದ್ದಾರೆ. ಒಂದು ರಾಜ್ಯದ ಒಂದು ರೈತ ಪರವಾದ ಧ್ವನಿ ಒಂದು ವಿಧಾನಸೌಧದಲ್ಲಿತ್ತು, ಅವರು ಒಂದು ಮಾತಾಡಿರೋದಕ್ಕೆ ಅವರ ಎದ್ದು ನಿಂತರೆ ಒಂದು ಒಂದು ರಾಜ್ಯ ವಿಧಾನಸೌಧದಲ್ಲೆಲ್ಲ ಒಂದು ರೀತಿ ಪಿನ್ ಬಿದ್ರು ಕೂಡ ಕೇಳಿಸುವಂತ ಒಂದು ಶಬ್ದ ಒಂದು ಇದಾಗ್ತಾ ಇತ್ತು. ಆ ರೀತಿಯಲ್ಲಿ ಒಂದು ರೈತ ಪರ ಹೋರಾಟಗಳನ್ನೆಲ್ಲ ಮಾಡಿಕೊಂಡು ಒಂದು ಇದನ್ನ ಬಂದಿದ್ದಾರೆ. ಇವತ್ತು ರೈತನ ಪರಿಸ್ಥಿತಿ ಹೆಂಗಿದೆ ಅಂತ ಅಂದ್ರೆ ಎಲ್ಲರಿಗೂ ಗೊತ್ತಿರುವಂತ ವಿಚಾರ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆದ್ರೆ ಬರೀ ಬಿರುದುಗಳನ್ನ ಕೊಟ್ಟು ಮಾತ್ರ ರೈತನನ್ನ ಇದನ್ ಮಾಡ್ತದೆ, ರೈತನ ಕಷ್ಟಗಳನ್ನ ಯಾರಿಗೂ ಸ್ಪಂದನೆ ಮಾಡ್ತಾ ಇಲ್ಲ. ಇವತ್ತು ಸರ್ಕಾರಗಳಾಗ್ಬೋದು, ಇವತ್ತು ಯಾವುದೇ ಸರ್ಕಾರ ಆಗ್ಬೋದು, ಸರ್ಕಾರಕ್ಕೆ ಇಚ್ಛಾಶಕ್ತಿ ಇಲ್ಲ ರಾಷ್ಟ್ರೀಯ ಹಬ್ಬವನ್ನಾಗಿ ಮಾಡ್ಬೇಕಾಗಿತ್ತು ಇವತ್ತು ಇದನ್ನ. ಆದ್ರೆ ಯಾವುದೇ ಸರ್ಕಾರಗಳು ಮಾಡ್ತಾ ಇಲ್ಲ. ಒಂದು ನಾವು ಕೇಳ್ತಾ ಇದ್ದಂಗೆ ಕೃಷಿ ಇಲಾಖೆ ನಾವು ಮಾಡ್ತಾ ಇದೀವಿ ವರ್ಷ ವರ್ಷ ಅಂತಾನೆ ಹೇಳ್ತಿತ್ತು. ಅವರು ಯಾವ್ದೋ ಒಂದು ಆತ್ಮ ಅನ್ನೋ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆ ಅಡಿಯಲ್ಲಿ ಸರ್ ನೀವು ಪರ್ಮಿಷನ್ ಕೇಳಿಸ್ತಿಲ್ಲ, ದಯವಿಟ್ಟು ಬನ್ನಿ ಅಂತ ಆಹ್ವಾನ ಮಾಡಿದ್ದೀನಿ. ನಿಮ್ಮ ರೈತರ ಹಿಂದೆ ಇರ್ತೀವಿ, ಏನ್ ಬೇಕಾದ್ರೂ ಕೂಡ ನಾವು ಮಾಡೋಕೆ ಸಿದ್ಧವಿದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ. ಪೂರ್ವಜರ ಕಾಲದ ಅವರ ಒಂದು ವರ್ಣನೆ ಹಾಗೂ ಈ ಒಂದು ಸಮಸ್ಯೆಗೆ ನಾವು ದಿನದ 24 ನಿಮ್ಮ ಒಂದು ಬಾಗಿಲು ನಮ್ಮದು ಈ ಆಫೀಸ್ ತೆರೆದಿರ್ತದೆ. ಯಾವುದೇ ಹಳ್ಳಿಯಲ್ಲಿ ಏನೇ ಸಮಸ್ಯೆ ಇದ್ರೂ ನೇರವಾಗಿ ನಮಗೆ ದೂರು ಕೊಡಿ ಅಂತ ಹೇಳಿದಂತಹ ನಮ್ಮ ಈ ಓ ಸಾಹೇಬರಿಗೆ ವಿಶ್ವ ರೈತ ದಿನಾಚರಣೆ ಪರವಾಗಿ ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಮುಳಬಾಗಿಲು TH ಅವರು ಅರುಣ ಮೇಡಮ್ ಅವರು ನಿರ್ಮಾಪಿರುವಂತಹ ಎಲ್ಲಾ ರೈತ ಬಾಂಧವರಿಗೂ, ರೈತರು ಅಂದ್ರೆ ಎಲ್ಲರೂ ಸೇರ್ತಾರೆ, ಅವರಿಗೆ ಈ ವಿಶ್ವ ರೈತ ದಿನಾಚರಣೆಯ ಶುಭಾಶಯಗಳನ್ನು ಕೊಡ್ತೀನಿ. ಹಾಗೂ ರೈತ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು. ನಾವು 1ನೇ ಕ್ಲಾಸ್ ನಮ್ಗೆ ಬುದ್ಧಿ ಬಂದಾಗಿಂದನು ಯಾವ ದೇಶ ನಿಮ್ದು ಅಂದ್ರೆ ಭಾರತ. ಭಾರತದ ಬೆನ್ನೆಲುಬೇನು? ರೈತ. ಆದ್ರೆ ರೈತರಿಗೆ ಸಾಕಷ್ಟು ಸಮಸ್ಯೆಗಳಿದೆ. ಆ ಸಮಸ್ಯೆಗಳ ಬಗ್ಗೆ ಎಲ್ಲರೂ ನಮ್ಮ ತಾಲೂಕ ಲೆವೆಲ್ ಅಧಿಕಾರಿಗಳು ಎಲ್ಲರೂ ಸ್ಪಂದಿಸ್ತೀವಿ, ಅದ್ರ ಬಗ್ಗೆ ನಾವು ಕಾಳಜಿ ವಹಿಸ್ತೀವಿ ಅಂತ ನಾನು ತಿಳಿಸ್ತೀನಿ. ಈಗಾಗಲೇ ಇವ ಸರ್ ಹೇಳಿದ್ದಾರೆ, ಆಮೇಲೆ ಪಲಿಮೋಹನ್ ಸರ್ ಹೇಳಿದ್ದಾರೆ, ಎಲ್ಲ ಅಧಿಕಾರಿಗಳು ಅದ್ರ ಬಗ್ಗೆ ಅದ್ರ ಮಹತ್ವದ ಬಗ್ಗೆ ಹೇಳಲಿಕ್ಕೆ ತುಂಬಾ ಸಾಕಷ್ಟಿದೆ. ಏಕಂದ್ರೆ ರೈತ ಅನ್ನೋದು ಎಷ್ಟು ಮಹತ್ವವಾದಂದ್ರೆ, ಅಂದ್ರೆ ನಾವು ತಿಂತ ಇರೋ ಒಂದು ಹಗಲಿನ ಹಿಂದೆಯೂ ಅವರ ಕೆಸರು, ಅವರ ಕಷ್ಟ, ಅವರ ಬೆವರಿನ ಒಂದು ಪರಿಶ್ರಮವೇ ನಮ್ಮ ಈ ದಿನದ ಊಟ. ಆಮೇಲೆ ನಮ್ಗೆ ಪೌಷ್ಟಿಕಾಂಶದ ಬಗ್ಗೆ, ನಮ್ಮ ಆರೋಗ್ಯ ಇಲಾಖೆ ಅಂದ್ರೆ ಪೌಷ್ಟಿಕಾಂಶ, ಅವರ ಬೆಳೆದಿರೋ ಪ್ರತಿಯೊಂದು ವಸ್ತುವಿನಲ್ಲೂ ಪೌಷ್ಟಿಕಾಂಶ ಇರುತ್ತೆ. ಆ ಪೌಷ್ಟಿಕಾಂಶದ ಒಂದು ನಾವು ತಗೊಂತೀವಿ ಬೇಕು ಅಂತೆಲ್ಲ ಹೇಳ್ತೀವಿ. ಆದ್ರೆ ಅವ್ರಿಗೆ ಈ ಆಚರಣೆ ಮುಖಾಂತರ ನಾನು ಎಲ್ಲರನ್ನು ಕೋರ್ಕೊಳ್ಳೋದೇನಂದ್ರೆ, ದಯವಿಟ್ಟು ರೈತರಿಗೂ ಒಂದು ಪ್ರಾಮುಖ್ಯತೆಯನ್ನು ನೀಡಿ, ಅವರಿಗೂ ಒಂದು ಬೆಲೆ ಅಂದ್ರೆ ಅವರು ಬೆಳೆದಿರೋ ಪ್ರತಿಯೊಂದು ಬೆಳೆಗೂ ಬೆಳೆಯನ್ನ ಕೊಡುವುದಂದ್ರೆ ಸರಿಯಾಗಲ್ಲೂ ಮಾಡ್ತಾ ಇದೀವಿ. ಅದರಲ್ಲಿ ಪ್ರತಿಯೊಬ್ಬ BPL ಕಾರ್ಡ್ ಹೋಲ್ಡರ್ಗೂ 5 ಲಕ್ಷದ ತನಕ ಅವ್ರಿಗೆ ತಪಾಸಣೆಯನ್ನ ಫ್ರೀ ಟ್ರೀಟ್ಮೆಂಟ್ ಬರುತ್ತೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್. ಅದು ಪ್ರತಿಯೊಂದು PSC ಲೆವೆಲ್ ಅಲ್ಲಿ ಆಗ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಲೆವೆಲ್ ಅಲ್ಲಿ ಆಗ್ಬೋದು, ತಾಲೂಕಾ ಮಟ್ಟದಲ್ಲಿ ಆಗ್ಬೋದು, ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಆಗ್ಬೋದು, ಅಥವಾ ಇನ್ನು ಒಂದು ಕಾರ್ಯಕ್ರಮ ಕುರಿತು ನಮ್ಮ ರೇಷ್ಮೆ ಇಲಾಖೆಯಿಂದ ಬಂದಿರುವಂತಹ ಸಾಹೇಬರು ಒಂದು 2 ಮಾತು ಇರ್ತಕ್ಕಂತ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲಾ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಯುವ ರೈತ ಮುಖಂಡರೇ,
ಈ ಕಾರ್ಯಕ್ರಮಕ್ಕೆ ಆಗಿರ್ತಿರ್ತಕ್ಕಂಥ ಎಲ್ಲ ರೈತರಿಗೆ ಸಹಕಾರ ನೀಡ್ತಕ್ಕಂಥ ರೈತ ಬಂಧುಗಳೇ, ಇವತ್ತು ಏನು ಈ ಕಾರ್ಯಕ್ರಮ ನಾವು ಇಲ್ಲಿ ಏರ್ಪಡಿಸಿದ್ದಾರೆ, ಇದು ಇವತ್ತಿನ ರೈತರ ಬಾಳಿಗೆಗೆ ರೈತನ ಜೀವನದ ಆಧಾರಕ್ಕೆ ಇರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಈ ರೇಷ್ಮೆಯನ್ನು ಮರಿಬೇಡಿ, ರೇಷ್ಮೆ ಜೊತೆಗೆ ಸಿಲ್ಕ್ ಮತ್ತು ಮಿಲ್ಕ್ ಕೋಲಾಜಲ್ಲಿಗೆ ಅವಶ್ಯಕತೆವಾಗಿರ್ತಕ್ಕಂಥದ್ದನ್ನ ತಾವು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಈ ಸಭೆಯಲ್ಲಿ ಮಾತಾಡ. ಚಿಕ್ಕ ಸಮಸ್ಯೆಗೂ ಪ್ರಬಲವಾದ ತಿಂಗಳಾನಗಟ್ಟಲೆ ತಿನ್ನಿಸಬಾರ್ದು, ರೈತರ ಒಡನಾಡಿ ಆಗಿರ್ಬೇಕಂತೇಳಿ ನಮ್ಮ ಸರ್ವೆ ಇಲಾಖೆ ಮಂಜುನಾಥ್ ಸರ್ ಬಂದಿದ್ದಾರೆ. ಅವರು ಕೂಲಂಕಷವಾಗಿ ದಯವಿಟ್ಟು ದಿನಾಚರಣೆ ಅಂತ ಆಚರಿಸ್ತಾ ಇದ್ದಾರೆ. ಈ ಆಚರಣೆ ಬಹಳ ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಎಲ್ಲೂ ಹೆಚ್ಚಿಗೆ ಹೋರಾಟಗಳು ಮಾಡ್ತಾ ಇದ್ರೆ ಅವ್ರು ಯಾಕಂದ್ರೆ ಒಂದೇ ಸರ್ ಉಮೇಶ್ ಸರ್ ಅವ್ರೊಂದು ಸೀಲ್ ಹಾಕಲ್ಲ, ಒಂದು ಸಿಗ್ನೇಚರ್ ಹಾಕಲ್ಲ, ಅದು ಇಡೀ ಕೋಲಾರ ಜಿಲ್ಲೆ ಮಾತ್ರ ಅವ್ರ ಕೈಯಲ್ಲಿದೆ. ಸರಿ, ಈ ಪ್ರೋಗ್ರಾಮಲ್ಲಿ ಅವ್ರನ್ನ ಹೆಸರು ಪ್ರಸ್ತಾಪ ಮಾಡಿದ್ದಕ್ಕೆ, ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ತಾಲೂಕು ಅಧ್ಯಕ್ಷರಂತ ಫಾರೂಕ್ ಪಾಷ ಅವರು ಒಂದು ಎರಡು ಮಾತು ನಮಸ್ಕಾರ. ಏನು ಇವತ್ತು ಈ ವಿಶ್ವ ರೈತ ದಿನಾಚರಣೆ ನಮ್ಮ ರಾಷ್ಟ್ರದಲ್ಲಿ ಇದೊಂದು ಘೋಷಣೆ ಮಾಡಿ ಹಾಕೊಂಡು ಹೋಗಿದ್ದಾರೆ. ತೋಟದಲ್ಲಿ ಸುಮಾರು ಆಕ್ಸಿಡೆಂಟ್ಗಳಾಗಿದೆ. ನನಗೆ ಒಂದು 4-5 ವರ್ಷದ ಕಡೆ ನಲ್ಲಾಂಡಳ್ಳಿ ಒಂದು ಮರ ಒಣಗಿದೆ ಅಂತ ನೀವು ಯಾವ ತರ ಹಾಕೊಳ್ತಾ ಇದ್ದೀರೋ ನಮ್ಮರು ಅಂತ ಯಾರು ನಿಮ್ಮನ್ನ ಬಂದು ಕೇಳ್ತಾ ಇಲ್ಲ. ನಾನು ಸುರಕ್ಷಿತ ಬಗ್ಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಕರೆಕ್ಟ್ ಆಗಿ ಜಾಯಿಂಟ್ ಇರೋ ಕಡೆ ಎಲ್ಲ ಇನ್ಸುಲೇಷನ್ ಟೇಪ್ ಹಾಕೊಳ್ಳಿ, ಇಟ್ಕೊಳ್ಳಿ. ಒಂದು ಮರದ ಅಲ್ಲಿಗೆ ಕೆಳಗಡೆ ನಿಮ್ ಸ್ಟಾರ್ಟರ್ ಇಟ್ಕೊಳ್ಳಿ. ನೀವು ಡೈರೆಕ್ಟ್ ಆಗಿ ಹಾಗೆ ಇದ್ ಮಾಡ್ಬೇಡಿ. ನಿಮ್ಗೆ ಏನನ್ನ ತೊಂದರೆ ಇದೆ ಎಲೆಕ್ಟ್ರಿಷಿಯನ್ ಸಹಾಯ ತಗೊಳ್ಳಿ. ಅದೇ ತರ ಊರಲ್ಲಿ ನಮ್ಮ ಲೈನ್ ಮ್ಯಾನ್ಗಳು ಇರ್ತಾರೆ, ನಿಮ್ಗೇನು ಗೊತ್ತಾಗಿಲ್ಲ ಅವ್ರನ್ನ ಕೇಳಿ. ಇದರಿಂದ ಪ್ರಾಣ ಅಪಾಯ ತಪ್ಪುತ್ತೆ ಅಂತೇಳಿ ನಾನು ರೈತರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನೀವು ವಿದ್ಯುತ್ ಕರೆಂಟ್ ಯಾರ ಕೈಯಲ್ಲಿ ಶಾಕ್ ಹೊಡ್ಕೊಂಡು ಪೈಸಾಲು ಬಲಮು ಮನಗೆ ರೈತರು ಕುಂಡಾಜಿ ಆಕೆಯಲ್ಲಿ ಬೈಮು. ಈ ತರ ಆಗೋಗಿ ರೈತರನ್ನ ಯಾವುದೇ ಒಂದು ರೀತಿಯಲ್ಲಿ ನೀಟಾಗಿ ಸ್ಪಂದಿಸಬೇಕು. ಅವ್ರು ಆಗ್ತಕ್ಕಂಥ ಅನಾನುಕೂಲಗಳನ್ನು ಅನುಕೂಲವಾಗ್ತಕ್ಕಂಥ ರೀತಿಯಲ್ಲಿ ಮಾಡಿಕೊಡ್ಬೇಕು. ಈ ಒಂದು ಬೆಳಗ್ಗೆ ಬೆಳೀತಕ್ಕಂಥವ್ರು ಬೆಳಿಗ್ಗೆ 4 ಗಂಟೆ, ರಾತ್ರಿ 2 ಗಂಟೆ, ಆಮೇಲೆ ಯಾವಾಗ ಕರೆಂಟ್ ಹೋಗ್ತದೋ, ಯಾವಾಗ ಫೀಸ್ ಹೋಗುತ್ತೋ, ಟ್ರಾನ್ಸ್ಫಾರ್ಮರ್ ಯಾವಾಗ ಸುಡ್ತದೋ, ಏನು ಒಳ್ಳೆ ಬಿತ್ತೆ ಬರೋದಿಲ್ಲ, ಅದಕ್ಕೆ ಕಾಲ ತಕ್ಕಂತೆ ಸಾಲ ಪಾಲ ಮಾಡಿ ಎಲ್ಲ ರೀತಿಗಳಲ್ಲಿ ಮದ್ದು ಅದು ಇದು ತೆಗೆದುಕೊಂಡು ಹೋಗಿ ಎಲ್ಲ ಕೊಟ್ಟು ಅದು ಬಂದ ಮೇಲೆ ಇಲ್ಲಿ ಬರೋಷ್ಟೊಳಗಾಗಿ ನಮ್ಗೆ ರೈತರಿಗೆ ಅಲ್ಲಿ ಹಾಕೊಳ್ಳೋದು 100 ರೂಪಾಯಿ, ಇಲ್ಲಿ ಹಾಕೊಳ್ಳೋದು 200 ರೂಪಾಯಿ. ಆ ಥರ ಈ ರೈತರ ಕಷ್ಟಗಳು ಜಾಸ್ತಿ.
ಮೊದಲಿಗೆ ಸಮಸ್ತ ರೈತ ಬಾಂಧವರಿಗೆ ವಿಶ್ವ ರೈತ ದಿನಾಚರಣೆಯ ಶುಭಾಶಯಗಳು. ಅದೇ ರೀತಿ ಏನಿವತ್ತು ವಿಶ್ವ ರೈತ ದಿನಾಚರಣೆಯನ್ನು ಸರ್ಕಾರ ರಾಷ್ಟ್ರೀಯ ಹಬ್ಬ ಅಂತೇಳಿ ಆಚರಣೆ ಮಾಡಬೇಕಾಯಿತು, ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಇಚ್ಛಾಶಕ್ತಿ ಕೊರತೆ ಇದೆ. ಏನು ಅಧಿಕಾರ ಮಾಡುವಾಗ ಮಾತ್ರ ರೈತರ ಶಾಲು ಹಾಕ್ಕೊಂಡು ಅಧಿಕಾರ ಮಾಡ್ತಾರೆ, ರೈತರ ಹೆಸರೇಳಿಕೊಂಡು ಪ್ರಮಾಣ ವಚನ ಮಾಡ್ತಾರೆ, ಆದರೆ ರೈತರ ಹೆಸರೇಳಿಕೊಂಡು ರೈತರನ್ನು ಶೋಷಣೆ ಮಾಡುವ ಕಾರ್ಪೊರೇಟ್ ಕಂಪನಿಗಳಿಗೆ ಒಂದು ಕೃಷಿ ಇಲಾಖೆಯನ್ನು ಅಡ ಇಟ್ಟಿದ್ದಾರೆ ಅಂತೇಳಿ ವಿಶ್ವ ರೈತ ದಿನಾಚರಣೆಯ ಈ ದಿನದಂದು ಸರ್ಕಾರಗಳಿಗೆ ಎಚ್ಚರಿಕೆ ನೀಡ್ತಾ ಇದೆ. ರೈತರನ್ನು ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ತುತ್ತು ಅನ್ನಕ್ಕಾಗಿ ಹೊರ ದೇಶಗಳ ಬಳಿ ಕೈ ಚಾಚಬೇಕಾದ ಪರಿಸ್ಥಿತಿ ಎದುರಾಗುತ್ತದೆ. ಅದೇ ರೀತಿ ಇವತ್ತೇನು ವಿಶ್ವ ರೈತ ದಿನಾಚರಣೆ ಮತ್ತು ಕೆ ಎಸ್ ಪುಟ್ಟಣ್ಣಯ್ಯನವರ 69ನೇ ಜನ್ಮ ದಿನಾಚರಣೆಯನ್ನು ಮುಳಬಾಗಿಲು ತಾಲೂಕು ಮೂಡಲಬಾಗಿಲು ಮುಳಬಾಗಿಲು ತಾಲೂಕಿನಲ್ಲಿ ತಾಲೂಕು ಕಚೇರಿ ಮುಂದೆ ಏನು ರೈತರು ಬೆಳೆಯುವ ಗ್ರಾಮೀಣ ಶೈಲಿಯಲ್ಲಿ ರಾಗಿ ಒಕ್ಕಣಿ ಮಾಡುವ ಮುಖಾಂತರ ಇವತ್ತು ಅಧಿಕಾರಿಗಳು ಒಂದು DYSP ಸಾಹೇಬರು ಇರ್ಬೋದು ಎಲ್ಲ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಉಮೇಶ್ ಸಾರ್ ಸಾಹೇಬರು ಹೇಳಿದ ಕಡೆಯಿಂದ ಇವತ್ತು ಗ್ರಾಮೀಣ ಪ್ರದೇಶಗಳೆಲ್ಲ ಮೂಲಾಧಾರವಾದಂಥ ಕೆರೆ ಕುಂಟೆಗಳನ್ನು ರಕ್ಷಣೆ ಮಾಡುವಂಥ ಇಚ್ಛಾಶಕ್ತಿ ಒಂದು ತಾಲೂಕು ಆಡಳಿತ ಇರ್ಬೋದು ಜಿಲ್ಲಾಡಳಿತ ಇಲ್ಲದಾಗಿದೆ. ಇವತ್ತು ಒತ್ತುವರಿಗಳಾಗ್ತಾ ಇದೆ, ಕೆರೆ ಉಳುತ್ತಂಥ ಕೆಲಸ ಆಗ್ತಾಯಿಲ್ಲ, ಅದರ ಜೊತೆಗೆ ನೀರಾವರಿ ಯೋಜನೆಗಳಲ್ಲಿ ಸಾವಿರಾರು ಕೋಟಿ ಲೂಟಿಯನ್ನು ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಸರ್ಕಾರಗಳು ಲೂಟಿ ಹೊಡೆದರೆ ಅದಕ್ಕಿಂತ ಮುಖ್ಯವಾಗಿ ಸ್ಥಳೀಯ ಶಾಸಕರು ಮತ್ತು ಅಬಕಾರಿ ಸಚಿವರಾದಂತಹ ಎಚ್ ನಾಗೇಶ್ ಅವರು ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗ್ತಾ ಇದ್ದಾರೆ. ಒಂದು ಕಿಲೋಮೀಟರ್ ಗಟ್ಟಲೆ ಹೋದರೊಂದು ಕುಡಿಯುವ ಒಂದು ತೊಟ್ಟು ನೀರು ಸಿಗಬೇಕಾದ್ರೆ ಕಿಲೋಮೀಟರ್ ಗಟ್ಟಲೆ ಅಲಿಬೇಕಾದರೆ, ಆದರೆ ಪ್ರತಿ ಹಳ್ಳಿ ದಿನಸಿ ಅಂಗಡಿಗಳಲ್ಲೂ ಇವತ್ತು ಸಾರಾಯಿ ಮಾರಾಟ ಮಾಡ್ತಾರೆ, ಅದಕ್ಕೆ ಕಡಿವಾಣ ಹಾಕುವಲ್ಲಿ ನಮ್ಮ ಉಸ್ತುವಾರಿ ಸಚಿವರು ವಿಫಲವಾಗಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಇವತ್ತೇನು ವಿಶ್ವ ರೈತ ದಿನಾಚರಣೆಯ ಅಂಗವಾಗಿ ಸರ್ಕಾರಕ್ಕೆ ಒಂದು ನಮ್ಮ ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಇವತ್ತು ರಾಷ್ಟ್ರೀಯ ಹಬ್ಬವನ್ನಾಗಿ ರೈತ ದಿನಾಚರಣೆ ಆಚರಣೆ ಮಾಡುವ ಜೊತೆಗೆ ರೈತರನ್ನು ಉಳಿಸುವಂಥ ಕೆಲಸ ಮಾಡಬೇಕು, ಇಲ್ಲವಾದರೆ ತುತ್ತು ಅನ್ನಕ್ಕಾಗಿ ಹೊರದೇಶದ ಬಳಿ ಇಲ್ಲವೇ ಮಾತ್ರೆಗಳನ್ನು ಅವಲಂಬಿಸಬೇಕಾದ ಕಾಲ ದೂರ ಇಲ್ಲ ಅಂತೇಳಿ ಎಚ್ಚರಿಕೆಯ ನೀಡುವ ಮುಖಾಂತರ ರೈತರನ್ನು ಉಳಿಸಿ ಬೆಳೆಸಬೇಕಂತೇಳಿ ಸರ್ಕಾರಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಕೋಲಾರ ಜಿಲ್ಲೆಯ ಕನಸಿನ ಕೂಸು ಆಗಿರುವ ಬಡವರ ಬಂಧು ಗಂಗಾ ಕಲ್ಯಾಣ ಯೋಜನೆಯಡಿಯಲ್ಲಿ ಸುಮಾರು ಬಡವರಿಗೆ ಸರ್ಕಾರದಿಂದ 1000 ಅಡಿ ಬೋರ್ವೆಲ್ ಕೊರಿಸ್ತಕ್ಕಂಥ ಒಂದು ಅನುದಾನವನ್ನು SC ST ಮೀಸಲಾತಿಯಾಗಿ ಈ ಜಿಲ್ಲೆಯಲ್ಲಿ ಹೆಚ್ಚಾಗಿ ನೀಡಿರ್ತಾರೆ. ಹಾಗಾದರೆ ಈ ಒಂದು ವಿಚಾರದಲ್ಲಿ ಅಧಿಕಾರಿಗಳಾಗ್ಬೋದು ಮತ್ತು ರಾಜಕಾರಣಿಗಳಾಗ್ಬೋದು ಪ್ರತಿಯೊಂದು ಬೋರ್ವೆಲ್ ಕೊರೆಸಲಿಕ್ಕೆ 35,000 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. 35,000 ಕೊಟ್ಟರೆ ಮಾತ್ರ ಆ ಒಂದು ಫಲಾನುಭವಿ ವ್ಯಕ್ತಿಯ ಜಮೀನಿಗೆ ಬೋರ್ ಗಾಡಿ ಕಳಿಸ್ತಾರೆ. ಡೀಸೆಲ್ ದುಡ್ಡು ಕೊಡಬೇಕು, DM ದುಡ್ಡು ಕೊಡಬೇಕು, ಫೀಲ್ಡ್ ಆಫೀಸರ್ ದುಡ್ಡು ಕೊಡಬೇಕು, ವರ್ಕ್ ಆರ್ಡರ್ ಕೊಡಬೇಕು, ಫಿಸಿಬಲ್ ರಿಪೋರ್ಟ್ ಕೊಡಬೇಕು, ನಾನಾ ರೀತಿಯಲ್ಲಿ ಬಡಪಾಯಿಗಳ ಹತ್ರ ಹಣ ಪೀಕ್ತಾ ಇದ್ದಾರೆ. ಇದರಿಗೆ ಉದಾಹರಣೆ ಈ ಹಿಂದೆ ಏನು ನಮ್ಮ SC ST ಅಭಿವೃದ್ಧಿ ಅಂಬೇಡ್ಕರ್ ನಿಗಮ ಮಂಡಳಿಯಲ್ಲಿ MD ಆಗಿರ್ತಕ್ಕಂಥ ರಾಜಣ್ಣರು 30,000 ರೂಪಾಯಿಗೆ ACB ಬಲೆಗೆ ಸಿಕ್ಕಿ ಅದು ಜಿಲ್ಲೆಗೆ ಉದಾಹರಣೆಗೆ ಅವರು ಎದ್ದು ತೋರಿಸಿದ್ದಾರೆ. ಹಾಗಾಗಿ ಏನು ಈ ಒಂದು 30,000 ರೂಪಾಯಿ ಪಡ್ತಕ್ಕಂಥದ್ದನ್ನು 30 ರಿಂದ 35 ರೂಪಾಯಿ ಪಡಿತಕ್ಕಂಥ ಹಣವನ್ನು ಕೂಡಲೇ ಈ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇದ್ದರೆ ಬಡವ್ರ ಹತ್ರ ಅವರು ಆ ಹಣಕ್ಕಾಗಿ ಕೈ ಚಾಚಬಾರ್ದು ಅಂತೇಳಿ ನಾವು ಇವತ್ತೊಂದು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ. ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.